ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಸ್ಟೇಟ್ ಆ್ಯಂಡ್ ಡಿಪೆಂಡ್ ಜಾಬ್ ಚಾನಲ್ಗೆ ಸ್ವಾಗತ. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಈ ಒಂದು ರೈಲ್ವೆ TC ರಿಕ್ವೈರ್ಮೆಂಟ್ ಅಂತಂದರೆ ಇಲ್ಲಿ ರೈಲ್ವೆ ಒಂದು ಟಿಕೆಟ್ ಕಲೆಕ್ಟ್ನಲ್ಲಿ ಒಂದು ಹೊಸ ನೋಟಿಫಿಕೇಷನ್ ಬಿಟ್ಟಿದ್ದಾರೆ. ಸೊ ಆ ಒಂದು ನೋಟಿಫಿಕೇಷನಲ್ಲಿ ಎಷ್ಟು ವೇಕೆನ್ಸಿನ ಬಿಟ್ಟಿದ್ದಾರೆ, ಸೊ ಯಾವಾಗ ಒಂದು ಅಪ್ಲಿಕೇಶನ್ ಹಾಕಬೇಕು, ಒಂದು ಪಿ ಒಂದು ಎಷ್ಟಿರುತ್ತೆ, ಅಪ್ಲಿಕೇಶನ್ ಫೀ ಎಷ್ಟಿರುತ್ತೆ, ಸೊ ಪ್ರತಿಯೊಂದು ಡೀಟೇಲ್ಸ್ ನಾನು ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಸೊ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಇಲ್ಲಿ ನಾವು ಮೊದಲನೇದಾಗಿ ಇಲ್ಲಿ ನೋಡೋದಾದ್ರೆ ಇಲ್ಲಿ ಈ ಒಂದು ಎಕ್ಸಾಮ್ ನೇಮ್ನ ನೋಡೋದ್ರೆ ಇಲ್ಲಿ ರೈಲ್ವೆ TC ರಿಕ್ವೈರ್ಮೆಂಟ್ ಅಂದರೆ ಇಲ್ಲಿ ರೈಲ್ವೆಯ ಒಂದು ಈ ಒಂದು ಟಿಕೆಟ್ ಕಲೆಕ್ಟರ್ ರಿಕ್ವೈರ್ಮೆಂಟ್ ಆಗಿರುತ್ತೆ. ಹಾಗೆ ಇಲ್ಲಿ ಕ್ಯಾಂಡಿಡೇಟಿಂಗ್ ಅಥಾರಿಟಿ ನೋಡಿದ್ರೆ ಇಲ್ಲಿ ರೈಲ್ವೆ ರಿಕ್ವೈರ್ಮೆಂಟ್ ಬೋರ್ಡ್ಸ್ RRB ಅಂತ ಇದೆ. ಹಾಗೆ ಇಲ್ಲಿ ಅಪ್ಲಿಕೇಶನ್ ಲಾಸ್ಟ್ ಒಂದು ಈ ಒಂದು ಅಪ್ಲಿಕೇಶನ್ ಫಾರ್ಮ್ ಲಾಸ್ಟ್ ಡೇಟ್ ನೋಡಿದ್ರೆ ಇಲ್ಲಿ ಏನು ಡೇಟು ಅನೌನ್ಸ್ ಮಾಡಿಲ್ಲ. ಸೊ ಈ ಒಂದು ಡೇಟ್ ಅನೌನ್ಸ್ ಮಾಡಿದ ಮೇಲೆ ನಿಮಗೆ ಒಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತೀನಿ ಒಂದು ಯಾವಾಗ ಒಂದು ಈ ಒಂದು ಅಪ್ಲಿಕೇಶನ್ ಹಾಕಬೇಕು ಅಂತ. ಹಾಗೆ ಇಲ್ಲಿ ಎಕ್ಸಾಮ್ ಮೋಡ್ ನೋಡೋದಾದ್ರೆ ಇಲ್ಲಿ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ನಿಮಗೆ ಇರುತ್ತೆ, CBT ಟೆಸ್ಟು. ಹಾಗೆ ಇಲ್ಲಿ ಸೆಲೆಕ್ಷನ್ ಸ್ಟೇಜ್ ನೋಡೋದಾದ್ರೆ ಇಲ್ಲಿ ನಿಮಗೆ ಮೊದಲನೇದಾಗಿ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ನ ನಡೆಸ್ತಾರೆ. ಆಮೇಲೆ ನಿಮಗೆ ಇಲ್ಲಿ ಫಿಸಿಕಲ್ ಎಫಿಷಿಯನ್ ಒಂದು ಟೆಸ್ಟ್ನ ನಡೆಸ್ತಾರೆ. ಅದಾದಮೇಲೆ ನಿಮಗೆ ಮೆಡಿಕಲ್ ಟೆಸ್ಟ್ನ ಮಾಡ್ತಾರೆ ಮತ್ತು ಡಾಕ್ಯುಮೆಂಟ್ ವೆರಿಫಿಕೇಷನ್ನ ಮಾಡಿ ನಿಮಗೆ ಪರ್ಸ್ನಲ್ ಇಂಟರ್ವ್ಯೂ ಮುಖಾಂತರ ನಿಮಗೆ ಈ ಒಂದು ಜಾಬ್ಗೆ ಸೆಲೆಕ್ಷನ್ ಮಾಡ್ಕೋತಾರೆ. ಸೊ ನಿಮಗೆ ಇಲ್ಲಿ ಎಜುಕೇಷನ್ ಕ್ವಾಲಿಫಿಕೇಷನ್ ನೋಡಿದ್ರೆ ನೀವು ಇಲ್ಲಿ 10+2ನ ಮಾಡಿರಬೇಕಾಗುತ್ತೆ. ಇಂಟರ್ಮೀಡಿಯಾದಲ್ಲಿ ನೀವು ಇಲ್ಲಿ ಸೈನ್ಸ್ ಮತ್ತು ಕಾಮರ್ಸ್ ಮತ್ತು ಆರ್ಟ್ಸ್ನ ಇದರಲ್ಲಿ ಯಾವುದಾದ್ರು ಒಂದು ಮಾಡಿರಬೇಕಾಗಿರುತ್ತೆ. ಹಾಗೆ ಇಲ್ಲಿ ನಿಮಗೆ ಇಲ್ಲಿ ಏಜ್ ಲಿಮಿಟನ್ನು ನೋಡಿದರೆ ಇಲ್ಲಿ ನಿಮಗೆ 18ರಿಂದ 30 ವರ್ಷದ ಒಳಗಿನ ಎಲ್ಲ ಒಂದು ಅಭ್ಯರ್ಥಿಗಳು ಈ ಒಂದು ಅಪ್ಲಿಕೇಶನ್ ಹಾಕ್ಬೋದಾಗಿರುತ್ತೆ. ಹಾಗೆ ಇಲ್ಲಿ ರಿಲ್ಯಾಕ್ಸೇಷನ್ ನೋಡೋದ್ರೆ ಇಲ್ಲಿ OBC ಮತ್ತು SC/ST ಕ್ಯಾಂಡಿಡೇಟ್ಸ್ಗೆ ಇಲ್ಲಿ ಏಜ್ ರಿಲ್ಯಾಕ್ಸೇಷನ್ ಇರುತ್ತೆ. ಫ್ರೆಂಡ್ಸ್, ಹಾಗೆ ಇಲ್ಲಿ ಅಪ್ಲಿಕೇಶನ್ ಫೀಸ್ ನೋಡೋದ್ರೆ ಇಲ್ಲಿ SC/ST ಒಂದು ಕ್ಯಾಂಡಿಡೇಟ್ಗೆ ಏನಾಗಿರುತ್ತೆ ಅಂದರೆ 250 ರೂಪಾಯಿ ಒಂದು ಅಪ್ಲಿಕೇಶನ್ ಫೀಸ್ ಆಗಿರುತ್ತೆ. ಹಾಗೆ ನೀವೇನಾದರೂ ಫಿಮೇಲ್ ಏನಾದರೂ ಆಗಿದ್ದರೆ ನಿಮಗೆ ಇಲ್ಲಿ ಈ ಒಂದು ರಿಪೌಂಡೇಬಲ್ ಆಫ್ಟರ್ CBT ಪಾರ್ಟಿಸಿಪೇಷನ್ ಅಂತ ಇದೆ. ಅಂದರೆ ನೀವು ಇಲ್ಲಿ ಏನಾದರೂ ಎಕ್ಸಾಮ್ನ ಒಂದು ಪಾರ್ಟಿಸಿಪೇಟ್ ಮಾಡಿದರೆ ನಿಮಗೆ ಒಂದು ನಿಮ್ದು ಏನು ಅಪ್ಲಿಕೇಶನ್ ಫೀಸ್ ಇರುತ್ತಲ್ಲ, ಸೊ ಆ ಒಂದು ಅಪ್ಲಿಕೇಶನ್ ಫೀಸು ಕೂಡ ನಿಮಗೆ ಇಲ್ಲಿ ರಿಫಂಡ್ ಆಗುತ್ತೆ. ಹಾಗೆ ಇಲ್ಲಿ ಎಕ್ಸಾಮ್ ಡೇಟ್ ನಾನು ನೋಡಿದ್ರೆ ಇಲ್ಲಿ ಯೆಟ್ ಟು ಬಿ ಅನೌನ್ಸ್ ಅಫಿಷಿಯಲಿ ಅಂತ ಇದೆ. ಸೊ ಈ ಒಂದು ಡೇಟ್ನ ಏನು ಮಾಡಿದ್ದಾರೆ ಅಂತಂದರೆ ಒಂದು ಇನ್ನೂ ಅಫಿಷಿಯಲಿ ಅನೌನ್ಸ್ ಮಾಡಿಲ್ಲ. ಸೊ ಯಾವಾಗ ಒಂದು ಅಪ್ಲಿಕೇಶನ್ ಡೇಟ್ನ ಅನೌನ್ಸ್ ಮಾಡ್ತಾರೆ, ಸೊ ಆವಾಗ ನಿಮಗೆ ಇನ್ನೊಮ್ಮೆ ವಿಡಿಯೋ ಮಾಡಿ ಹೇಗೆ ಅಪ್ಲಿಕೇಶನ್ ಹಾಕೋದು, ಸೊ ಪ್ರತಿಯೊಂದು ಡೀಟೇಲ್ಸ್ ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಸೊ ಈ ಒಂದು ಅಫಿಷಿಯಲ್ ವೆಬ್ಸೈಟ್ನ ಕೂಡ ನಾನು ಈ ಒಂದು ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ನೀವು ಕೂಡ ಬಂದು ನೋಡ್ಬೋದು. ಸೊ ಫ್ರೆಂಡ್ಸ್, ಈ ಒಂದು ರೈಲ್ವೆ TC ರಿಕ್ವೈರ್ಮೆಂಟಲ್ಲಿ ಒಂದು ವೇಕೆನ್ಸಿನ ಬಿಟ್ಟಿದ್ದು. ಸೊ ಈ ಒಂದು ವೇಕೆನ್ಸಿಯ ಪ್ರತಿಯೊಂದು ಡೀಟೇಲ್ಸ್ ನಾನು ನಿಮಗೆ ನೀಡಿದ್ದೀನಿ. ಸೊ ಒಂದು ಅಪ್ಲಿಕೇಶನ್ನ ಯಾವಾಗ ಕರೀತಾರೆ ಮತ್ತು ಯಾವಾಗ ಡೇಟ್ನ ಬಿಡುಗಡೆ ಮಾಡ್ತಾರೆ ಅಂತ ಬಿಟ್ಟ ಮೇಲೆ ನಿಮಗೆ ಸೊ ಇನ್ನೊಂದು ವಿಡಿಯೋ ಮಾಡಿ ನಿಮಗೆ ಪ್ರತಿಯೊಂದು ಡೀಟೇಲ್ಸ್ನ ನೀಡ್ತೀನಿ. ಅಪ್ಲಿಕೇಶನ್ ಹೇಗೆ ಹಾಕೋದು, ಯಾವಾಗ ಒಂದು ಡೇಟ್ನ ಬಿಡ್ತಾರೆ, ಸೊ ಪ್ರತಿಯೊಂದು ಡೀಟೇಲ್ಸ್ ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್.